ಬೆಳಗಾವಿಯ ಚೋರ್ಲಾ ರಸ್ತೆಯ ಕುಸುಮಾಲಿಯಲ್ಲಿ ಮಲಪ್ರಭಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾದ ಪರ್ಯಾಯ ಸೇತುವೆ ಮತ್ತೆ ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಿದೆ. ಮಲಪ್ರಭಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗುತ್ತಿರುವ ಹಳೆಯ ಬ್ರಿಟಿಷ್ ಯುಗದ ಸೇತುವೆಯನ್ನು ಕುಸುಮಾಲಿಯಲ್ಲಿ ನಿರ್ಮಿಸಲಾಗುತ್ತಿದ್ದು, ಹೊಸ ಸೇತುವೆಯನ್ನು ನಿರ್ಮಿಸಲಾಗುತ್ತಿದೆ. ಆದರೆ ಇಂದು ಪರ್ಯಾಯ ರಸ್ತೆ ಮತ್ತೆ ಕೊನೆಗೊಂಡಿತ್ತು. ಆದ್ರಿಂದ ಬೆಳಗಾವಿಯ ಚೋರ್ಲಾ ಮತ್ತು ಗೋವಾ ನಡುವಿನ ಸಂಚಾರವನ್ನು ಇಂದು ಸಂಜೆಯಿಂದ ಮತ್ತೆ ಮುಚ್ಚಲಾಗಿದೆ. ಕಳೆದ 5ರಿಂದ 6 ತಿಂಗಳಿನಿಂದ ಮಲಪ್ರಭಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದ್ದ ಹಳೆಯ ಬ್ರಿಟಿಷ್ ಯುಗದ ಸೇತುವೆಯನ್ನು ತೆಗೆದುಹಾಕಲಾಗಿದೆ ಮತ್ತು ಅದರ ಸ್ಥಳದಲ್ಲಿ ಹೊಸ ಸೇತುವೆಯನ್ನು ನಿರ್ಮಿಸಲಾಗುತ್ತಿದೆ. ಈ ಕಾರಣದಿಂದಾಗಿ ಮಲಪ್ರಭಾ ನದಿಯಿಂದ ಮಣ್ಣನ್ನು ತುಂಬುವ ಮೂಲಕ ಪರ್ಯಾಯ ರಸ್ತೆಯನ್ನು ಸಿದ್ಧಪಡಿಸಲಾಗಿದೆ. ಆದರೆ ಮೇ ತಿಂಗಳ ಅಂತ್ಯದಲ್ಲಿ ಸುರಿದ ಭಾರೀ ಮಳೆಯಿಂದಾಗಿ ಮಲಪ್ರಭಾ ಲಾಪರ್ವಾ ನದಿಗೆ ನೀರು ನುಗ್ಗಿ ಆನೆಕಟ್ಟಿನಿಂದ ನೀರು ಬಿಡುಗಡೆಯಾದ ಕಾರಣ ಅಟ್ಟಿಯ ಟೋರ್ನಿಯಲ್ಲಿ ಮಲಪ್ರಭಾ ನದಿಗೆ ನಿರ್ಮಿಸಲಾದ ಸೇತುವೆ ನೀರಿನಲ್ಲಿ ಮುಳುಗಿತ್ತು. ಸಂಕಲ್ಪ ಶಿಂದೆ, ಕೆಎಂಎಂ ಕನ್ನಡ ನ್ಯೂಸ್, ಬೆಳಗಾವಿ.